ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕುಕ್ ವಿತ್ ವಿಭಾ ಕ್ಲಬ್. ಫ್ರೆಂಡ್ಸ್, ನಾನಿವತ್ತು ಜವೆ ಗೋಧಿ ಹೇಗೆ ಕುಟ್ಟಬೇಕು ಮತ್ತು ಅದರಲ್ಲಿಂದ ಹುಗ್ಗಿ ಹೇಗೆ ಮಾಡೋದು ಅಂತ ನಾನು ಅಕ್ಷಯ ತೃತೀಯ ಸ್ಪೆಷಲ್ ಆದಂಥ ಇದು ಸ್ವೀಟ್ ಹೇಗೆ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮನೆಯಲ್ಲೇ ನೀವು ಮಿಕ್ಸಿ ಜಾರಲ್ಲಿ ಮಾಡಿಕೊಂಡು ಮಾಡ್ಕೋದು ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋನ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹುಗ್ಗಿ ಅಕ್ಕಿನ ಗ್ರೈಂಡರಲ್ಲಿ ಹೇಗೆ ಕುಟ್ಟಬೇಕು ಅಂತ ನಾನು ವಿಡಿಯೋ ಮಾಡಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿದ್ದೀನಿ, ಬೇಕಾದ್ರೆ ನೀವು ನೋಡ್ಬೋದು. ಅದು ಕೂಡ ನಾವು ಕಲ್ಲಲ್ಲಿ ಕುಟ್ಟಿದ ಥರನೇ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಬರುತ್ತೆ. ಬಟ್ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನು 2 ಕಪ್ ಅಷ್ಟು ಹುಗ್ಗಿ ಅಕ್ಕಿ ತೆಗೆದುಕೊಳ್ತಾ ಇದ್ದೀನಿ, ಜವೆ ಗೋಧಿ. ಇದು ಇದಕ್ಕೊಂದು ಸ್ವಲ್ಪ ನೀರು ಹಚ್ಕೋಬೇಕು, ಅಂದರೆ 1/2 ಕಪ್ ಅಷ್ಟು ಹಚ್ತಾ ಇದ್ದೀನಿ. ಇದು ಹಚ್ಚಿ ಚೆನ್ನಾಗಿ ಹಚ್ಕೋಬೇಕು, ಎಲ್ಲ ಗೋಧಿನೂ ಇದರಲ್ಲಿ ನೀರಲ್ಲಿ ಒದ್ದೆ ಆಗಬೇಕು, ಅಂದರೆ ಹಸಿಯಾಗಿ ಬಿಡಬೇಕು ಇದು ನೀರಲ್ಲಿ. ಆ ಥರ ಹಚ್ಕೋಬೇಕು, ಸ್ವಲ್ಪ ಹಚ್ಚಿಬಿಟ್ಟು ಇದು ಗಾಳಿಗೆ ಆಡೋಕೆ ಇಡಬೇಕು. ಮತ್ತು ನಾವು ಫ್ಯಾನ್ ಹಾಕಬಾರ್ದು, ಹಾಗೇ ರೂಮ್ ಟೆಂಪ್ರೇಚರಲ್ಲೇ ನಾವು ಗಾಳಿ ಆಡಬೇಕಿದ್ದು. ಆ ಥರ ಇಡಬೇಕು, 1 ಅವರ್ ಅಷ್ಟು ಇಟ್ಟರೆ ಸಾಕು. ಇದರಲ್ಲಿ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗಲಿ ಅಂತ ಇಟ್ಟಿರೋದು. ನೋಡಿ, ಇವಾಗ ನೀರಿನ ಅಂಶ ಎಲ್ಲ ಹೋಗಿದೆಯಲ್ಲ, ಹೋದ್ಮೇಲೆ ನಾವು ಮಿಕ್ಸಿ ಜಾರಿ ಹಾಕ್ಕೊಳ್ಳೋಣ. ಇದರಲ್ಲಿ ನೀರು ಇರಬಾರ್ದು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ. ನೀರಿದ್ದರೆ ಪರವಾಗಿಲ್ಲ, ಸ್ವಲ್ಪ ತೆಗಿಟ್ಟರೆ ಮತ್ತೆ ಅದು ನೀರು ಆವಿಯಾಗಿ ಹೋಗುತ್ತೆ. ಇವಾಗ ನೋಡಿ, ನಾನು ಮಿಕ್ಸಿ ಜಾರಿಗೆ ಹಾಕ್ತೀನಿ. ಬಟ್ ಇದು ಅದಕ್ಕಿಂತ ಮುಂಚೆ ನಾನು ಇದು ಬ್ಲೇಡ್ ಜಿಗ್ಜಾಗ್ ಬ್ಲೇಡ್ ಇದೆ ನೋಡಿ, ಈ ಥರದ್ದೇ ಹಾಕ್ಕೊಳ್ಳಿ, ಇಲ್ಲ ನುಚ್ಚಾಗಿ ಬಿಡುತ್ತೆ ಜಾಸ್ತಿ. ಅದಕ್ಕೋಸ್ಕರ ನಾನು ಜಿಗ್ಜಾಗ್ ಬ್ಲೇಡೇ ತೆಗೆದುಕೊಂಡಿರೋದು. ಮತ್ತು ಇದನ್ನು ನಾವು ಮಿಕ್ಸಿ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ತಿರ್ಕೋಬೇಕು, ಉಲ್ಟಾ ತಿರುಗಿಸಿ ಒಂದೇ ಸಲಕ್ಕೆ ತಿರುಗಿಸ್ಬಿಟ್ರೆ ನುಚ್ಚಾಗಿಬಿಡುತ್ತೆ ಪೂರ ಗೋಧಿ ಎಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ತಿರುಗಿಸ್ಕೊಂಡು ಮಾಡ್ಕೊಳ್ಳಿ. ಅದರಲ್ಲಿ ಇರುತ್ತಲ್ಲ ಮೇಲ್ಗಡೆ ಎಲ್ಲ ಸಿಪ್ಪೆ, ಅದನ್ನೆಲ್ಲ ಬಿಟ್ಕೊಳ್ಳುತ್ತೆ ಈ ಥರ ಮಾಡೋದ್ರೆ ಅಂತ. ಇದು ಒಂದು ಮರ ಅಥವಾ ಚಾನಿ ಮುಖಾಂತರ ನೀವು, ನಿಮ್ಗೆ ಯಾವ್ದು ಬರುತ್ತೋ ಮರ ಬಂದರೆ ಮರದಲ್ಲೇ ಕೇರ್ಕೊಳ್ಳಿ, ಬರಲ್ಲ ಅಂದರೆ ಈ ಥರ ಒಂದು ಜರಡಿ ತೊಗೊಂಡು ಇದ್ರ ಮುಖಾಂತರ ನೀವು ಜರಡಿ ಹಿಡ್ಕೋಬೇಕು. ಬಟ್ ಇದಾದಮೇಲೆ ಫ್ರೆಂಡ್ಸ್, 1 ಅವರಷ್ಟು ನಾವು ಗಾಳಿ ಆಡೋಕ್ಕೆ ಇಡಬೇಕು ಇದನ್ನು. 1 ಅವರಷ್ಟು ಇಟ್ಟಿದ್ದೀನಿ ನಾನು, ಕೈಯಿಂದ ತಿಕ್ಕಿ ಚೆನ್ನಾಗಿ ಕೇರ್ಕೋಬೇಕು, ಇಲ್ಲಾಂದರೆ ನೀವು ಜರಡಿ ಹಿಡ್ಕೋಬೋದು, ಯಾವ್ದು ಬರುತ್ತೋ ಅದನ್ನು ಮಾಡ್ಕೊಳ್ಳಿ. ಈ ಜವೆ ಗೋಧಿ ಹುಗ್ಗಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಇದು ಈ ಥರ ಮಾಡಿ ನಾವು ಮಿಕ್ಸಿಯಲ್ಲಿ ಮಾಡಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಗೋಧಿ ನೀವು ಯಾವಾಗ ಬೇಕೋ ಅವಾಗೆಲ್ಲ ಹುಗ್ಗಿ ಮಾಡ್ಕೋಬೋದು. ಇದನ್ನೇನು ಬಿಸಿಲಿಗೆ ಒಣಗಿಸ್ಬೇಕಾಗಿಲ್ಲ, ಹಾಗೇ ಫ್ರಿಜ್ಜಲ್ಲಿ ಇಟ್ಬಿಡ್ಬೋದು. ನೀವು ಎಷ್ಟು ಜನ ಇಟ್ಟರೂ ಹಾಳಾಗೋದಿಲ್ಲ. ಬಟ್ ನಿಮಗೆ ಮಾಡೋಕ್ಕಾಗಲ್ಲ ಅಂದರೆ ಶಾಪಲ್ಲೆಲ್ಲ ಡಿಪಾರ್ಟ್ಮೆಂಟ್ ಸ್ಟೋರಲ್ಲಿ ಸಿಗುತ್ತೆ ರೆಡಿನೇ, ಅದನ್ನು ನೀವು ತಂದು ಮಾಡ್ಕೋಬೋದು. ಅದು ಚೆನ್ನಾಗಿ ಕುದಿಯೋಲ್ಲ ಅಂತ ನಾವು ಈ ಥರ ಮನೇಲಿ ಮಾಡೋದು. ಇವಾಗ ನಾನು 1 ಕಪ್ ಅಷ್ಟು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನೀವು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳಿಬೇಕು. ಇದು 1 ಕಪ್ ನಾವು ಹುಗ್ಗಿ ಅಕ್ಕಿನ ತೆಗೆದುಕೊಂಡ್ರೆ 1 ಕಪ್ಪನ್ನೇ ಬೆಲ್ಲ ಹಾಕ್ಕೋಬೇಕು ಫ್ರೆಂಡ್ಸ್, ಇದಕ್ಕೆ ಸಮ ಪ್ರಮಾಣದಲ್ಲೇ ಹಾಕಿ. ನೋಡಿ, ಇವಾಗ ನಾನು ನೀರು ಇದನ್ನು ತೊಳೆದ್ಬಿಟ್ಟು ನೀರು ತೆಗಿತಾ ಇದ್ದೀನಿ. ಒಂದೇ ಸಲ ತೊಳಿರಿ, ಜಾಸ್ತಿ ತೊಳೆಯೋಕೆ ಹೋಗಬೇಡಿ. 1 ಕಪ್ಪಿಗೆ ನಾನು 6 ಕಪ್ ಅಷ್ಟು ನೀರು ಹಾಕ್ತಾ ಇದ್ದೀನಿ. 1/2 ತಾಸಷ್ಟು ನೆನೆಯಲ್ಲಿ ಬಿಡಬೇಕು ಇದನ್ನು. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಫಸ್ಟಿಗೆ ಇಟ್ಕೊಳ್ಳಿ, ಆಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು 5-6 ಸೀಟಿ ಆದರೆ ಸಾಕು. ಇದು ತಣ್ಣಗಾಗಲು ಬಿಡಬೇಕು ಫಸ್ಟಿಗೆ, ಬಿಸಿ ಇರುವಾಗ ತೆಗೆಯೋಕೆ ಹೋಗಬೇಡಿ, ತಣ್ಣಗಾಗಬೇಕು. ಇವಾಗ ನಾವು ಡ್ರೈ ಫ್ರೂಟ್ಸ್ ಎಲ್ಲ ನಾವು ತುಪ್ಪದಲ್ಲಿ ಹುರ್ಕೊಳ್ಳೋಣ. 1/4 ಟೇಬಲ್ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನಾನು ಚಿರಂಜಿ ತೊಗೊಂಡಿದ್ದೀನಿ, 1/2 ಟೇಬಲ್ಸ್ಪೂನಷ್ಟು. ಮತ್ತು ಪಿಸ್ತಾ ಹಾಕ್ತಾ ಇದ್ದೀನಿ, ಇದು ಕೂಡ 2 ಟೇಬಲ್ಸ್ಪೂನು. ಗೋಡಂಬಿ ಬಾದಾಮ 1/10 ಹಾಕ್ತಾ ಇದ್ದೀನಿ. ಮತ್ತು ಗಸಗಸೆ ಸ್ವಲ್ಪ ಹಾಕ್ತಾ ಇದ್ದೀನಿ. ಇವೆಲ್ಲವೂ ಕಟ್ ಮಾಡಿಬಿಟ್ಟು ನಾವು ತುಪ್ಪದಲ್ಲಿ ಹುರ್ಕೋಬೇಕು. ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ತುಂಬ ರುಚಿ ಕೊಡುತ್ತೆ, ಅದಕ್ಕೋಸ್ಕರ ನಾನು ತುಪ್ಪದಲ್ಲಿ ಹುರಿತಾ ಇದ್ದೀನಿ. ಸೊ ಕಲರ್ ಚೇಂಜ್ ಆಗಬೇಕು ಫ್ರೆಂಡ್ಸ್, ಅದು ಹಸಿ ಏನಿರುತ್ತಲ್ಲ ಆ ಕಲರ್ ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬರುತ್ತೆ, ಆ ಥರ ಹುರ್ಕೊಳ್ಳಿ. ಹೈ ಫ್ಲೇಮ್ ಇಡಬೇಡಿ, ಸಿಮ್ಮಲ್ಲಿ ಇಟ್ಕೊಂಡೆ ಮಾಡ್ಕೊಳ್ಳಿ. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ದೀನಿ. ಇವಾಗ ಕುಕ್ಕರ್ ತಣ್ಣಗಾಗಿದೆ, ನೋಡ್ಕೊಳ್ಳೋಣ.
ನೋಡಿ ಇದಾಗಿದೆ. ನೆನೆ ಇಟ್ಟು ಮಾಡೋದ್ರಿಂದ ಬೇಗ ಕುದಿಯುತ್ತೆ. ಇದು ಹುಗ್ಗಿ ಆಗಿರೋದ್ರಿಂದ ಬೇಗ ಚೆನ್ನಾಗಿ ಕುದ್ರೆ ಚೆನ್ನಾಗಿ ಬರುತ್ತೆ ಇದು. ಅದಕ್ಕೋಸ್ಕರ ನಾನು ನೆನೆ ಇಟ್ಟು ಮಾಡ್ತಾ ಇರೋದು. ನೋಡಿ ಸ್ವಲ್ಪ ಹಾರ್ಡ್ ಅಂತ ಏನಾದರೂ ಅನ್ನಿಸ್ತು ಅಂದರೆ ಮತ್ತೆ ನೀವು ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು, ನೀರಿದ್ದರೆ ಹಾಗೇ ಕುದಿಸ್ಬಿಡಿ. ಹಾರ್ಡ್ ಅನಿಸಿದರೆ ನೋಡಿ ನಾನು ತೋರಿಸ್ತಾ ಇದ್ದೀನಿ, ಈ ಥರ ಸ್ವಲ್ಪ ಹಾರ್ಡ್ ಅನಿಸಿದರೆ ಮತ್ತೆ ಒಂದು ಸ್ವಲ್ಪ ಕುದಿಸ್ಬೇಕು. ನಾನು ಕುದಿಸ್ತೀನಿ ಒಂದು ಸ್ವಲ್ಪ. ನೋಡಿ ನಾನು ಕುದಿಸಾಗಿದೆ. ನೋಡಿ ಈ ಥರ ಸಾಫ್ಟಾಗಿ ಬಂದಿರಬೇಕು. ಅದು ಒಡೆದ ಕೈಯಿಂದ ಹಿಂಗೆ ಒಡೆದ್ರೆ ಒಡಿಬೇಕದು ಗೋಧಿಯೆಲ್ಲ, ಆ ಥರ ಆಗಿರಬೇಕು. ಇದಾದಮೇಲೆ ಇದು ಚೆನ್ನಾಗಿ ಒಂದು ರೇವ್ಗಿ ಅಥವಾ ಬೀಟ್ರ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಬೆಲ್ಲ ಹಾಕಬೇಕು. ಒಂದೇ ಕಪ್ನಷ್ಟು ಹಾಕ್ಕೊಳ್ಳಿ, ಒಂದು ಕಪ್ಪಿಗೆ ಒಂದೇ ಕಪ್ ಹಾಕ್ಕೊಳ್ಳಿ, ಜಾಸ್ತಿ ಹಾಕಬೇಡಿ, ರುಚಿ ಜಾಸ್ತಿ ಆಗಿಬಿಡುತ್ತೆ. ಸಮ ಪ್ರಮಾಣನೇ ಹಾಕ್ಕೊಳ್ಳಿ. ಬೆಲ್ಲ ಎಲ್ಲ ಕರಗಬೇಕಿದ್ರೆ ಚೆನ್ನಾಗಿ ಕುದಿಬೇಕಿದ್ರಲ್ಲಿ. ಇದು ಸಿಮ್ಮಲ್ಲೇ ಇಟ್ಕೊಂಡು ಮಾಡಿ. ನೋಡಿ ನಾನು ಇವಾಗ ಒಂದು ರೇವ್ಗೆ ಸಹಾಯದಿಂದ ನಾನು ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಅಂದರೆ ಅದಕ್ಕೆ ಗೋಧಿ ಎಲ್ಲ ಇದು ಆಗಬೇಕು ಅಂತ ನಾನು ಮಾಡ್ತಾ ಇರೋದು ಈ ಥರ. ಬೆಲ್ಲ ಕೂಡ ಇದು ಚೆನ್ನಾಗಿ ಕರಗಬೇಕು. ಇದು ಕುದಿಬೇಕು. ಕುದಿಯೋದೆ ಹಾಗೆ ತೆಗೆದ್ರೆ ಬೇಗ ಹಾಳಾಗುತ್ತೆ, ಚೆನ್ನಾಗಿ ರುಚಿ ಕೊಡೋದಿಲ್ಲ. ಚೆನ್ನಾಗಿ ಕುದಿಬೇಕಿದ್ದು. ನಾವು ಏನು ಡ್ರೈ ಫ್ರೂಟ್ಸ್ ಇಟ್ಟಿದ್ದೀವಲ್ಲ ತುಪ್ಪದಲ್ಲಿ ಹುರಿದಿದ್ದು, ಇದೆಲ್ಲ ಹಾಕ್ತಾ ಇದ್ದೀನಿ ಇವಾಗ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಮರಿಬೇಡಿ ಹಾಕೋದನ್ನು, ಇದು ಉಪ್ಪಿನಿಂದನೇ ರುಚಿ ಚೆನ್ನಾಗಿ ಕೊಡುತ್ತೆ. ಉಪ್ಪು ಹಾಕಬೇಕು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಮತ್ತು ಮಿಕ್ಸ್ ಮಾಡ್ಕೋಬೇಕು ಇದನ್ನೆಲ್ಲ ಹೊಂದ್ಕೊಳ್ಳೋ ಥರ. ಇದೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಇದಾಗಿದೆ, ಕುದ್ದಾಗಿದೆ. ಕೊನೆಯಲ್ಲಿ ನಾನು ಏಲಕ್ಕಿ ಪೌಡ್ರ್ ಹಾಕ್ತಾ ಇದ್ದೀನಿ ಸ್ವಲ್ಪ. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇದು ರೆಡಿ ಆಗಿದೆ. ಈ ವಿಡಿಯೋನ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ನೋಡೋದಲ್ಲಿ ಸಿಗೋಣ. ಬಾಯ್ ಫ್ರೆಂಡ್ಸ್.